ನಮಸ್ಕಾರ. ಇವತ್ತು ಕೆಮ್ಮು ಬಗ್ಗೆ ಹೇಳೋಣ. ಕೆಮ್ಮು ಅನ್ನುವಂಥದ್ದು ನಮ್ಮ ಶರೀರವನ್ನು ಕಾಪಾಡುವಂಥ ಒಂದು ಕ್ರಿಯೆ. ಇದು ಫ್ಯೂಮ್ಸಿಗೆ ಎಕ್ಸ್ಪೋಸ್ ಆದಾಗ, ಹೊಗೆಗೆ ಎಕ್ಸ್ಪೋಸ್ ಆದಾಗ, ಡಸ್ಟಿಗೆ ಎಕ್ಸ್ಪೋಸ್ ಆದಾಗ, ಪೋಲನ್ಸು, ಕೆಲವೊಂದು ಮೆಡಿಕೇಷನ್ಸು ಮತ್ತು ಕೆಲವೊಂದು ರೆಸ್ಪಿರೇಟ್ರಿ ತೊಂದರೆಗಳಿರುತ್ತೆ, ಆಸ್ಮಾ ಮತ್ತು COPD. ಈ ರೀತಿ ತೊಂದರೆ ಆದಾಗ ನಮ್ಮ ಶರೀರದಿಂದ ಕೆಮ್ಮು ಬರುತ್ತೆ. ನಮ್ಮ ಗಂಟಲು, ಉಸಿರಾಟದ ಟ್ಯೂಬು ಮತ್ತು ನಮ್ಮ ಲಂಗ್ಸ್ನಲ್ಲಿ ಕಾಫ್ ರಿಸೆಪ್ಟರ್ಸ್ ಅಂತ ಇರುತ್ತೆ. ಮತ್ತು ಅದ್ರ ಜೊತೆ ಮ್ಯೂಕಸ್ ಲೇಯರ್ ಇರುತ್ತೆ ನಮ್ಮ ಉಸಿರಾಟದ ಟ್ಯೂಬ್ನಲ್ಲಿ. ಏನಾದರೂ ನಮಗೆ ಒಳಗಡೆ ಕೀಟಾಣು ಇಲ್ಲ ಫಾರಿನ್ ಬಾಡಿ ಒಳಗಡೆ ಹೋದಾಗ ಅದು ಆ ಮ್ಯೂಸಿನ್ಗೆ ಅಂಟ್ಕೊಳುತ್ತೆ. ಅಂಟ್ಕೊಂಡಾಗ ಈ ಕಾಫ್ ರಿಸೆಪ್ಟರ್ಸ್ ಏನಿರುತ್ತೆ ಅದು ಅದನ್ನು ಸೆನ್ಸ್ ಮಾಡುತ್ತೆ. ಅಲ್ಲಿಂದ ಒಂದು ಬ್ರೈನಿಗೆ ಸಿಗ್ನಲ್ ಕಳಿಸುತ್ತೆ. ಬ್ರೈನು ವಾಪಸ್ ಸಿಗ್ನಲ್ ಕಳಿಸಿ ನಮ್ಮ ಹೊಟ್ಟೆ ಮತ್ತು ಎದೆಯ ಮಸಲ್ಸ್ ಏನಿರುತ್ತೆ ಅದಕ್ಕೆ ಸಿಗ್ನಲ್ ಕಳಿಸಿ ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತೆ. ಆಗ ದೊಡ್ಡ ಉಸಿರು ತಗೊಂಡು ನಮ್ಮ ಲಂಗ್ಸನ್ನು ಎಕ್ಸ್ಪ್ಯಾಂಡ್ ಮಾಡ್ತೀವಿ ಮತ್ತು ಜೋರಾಗಿ ಉಸಿರನ್ನು ಹೊರಗಡೆ ಬಿಡಲಿಕ್ಕೆ ಟ್ರೈ ಮಾಡ್ತೀವಿ. ಇದನ್ನ ನಾವು ಕೆಮ್ಮು ಅಂತ ಹೇಳ್ತೀವಿ. ಇದರಲ್ಲಿ ಗಾಳಿ ಫೋರ್ಸಾಗಿ ಹೊರಗಡೆ ಬರುತ್ತೆ. ಒಂದು 80 ಕಿಲೋಮೀಟರ್ ಸ್ಪೀಡಷ್ಟು ಗಾಳಿ ಹೊರಗಡೆ ಬರುತ್ತೆ. ಹಾಗೆ ಬಂದಾಗ ಒಳಗಡೆ ಏನು ಡಿಪಾಸಿಟ್ ಆಗಿತ್ತು ಆ ಕೀಟಾಣು ಇರ್ಬೋದು ಇಲ್ಲ ಫಾರಿನ್ ಬಾಡಿ ಇರ್ಬೋದು, ಅದು ಫೋರ್ಸಾಗಿ ಹೊರಗಡೆ ಬರುತ್ತೆ. ಕೆಲವೊಮ್ಮೆ ಕೆಮ್ಮು ಬಂದಾಗ ಅದು ಒಳ್ಳೆಯದು, ಹೆಲ್ದಿ ಪರ್ಸನಲ್ಲಿ ಕೆಮ್ಮು ಬರಬೇಕು. ಆದರೆ ಕೆಮ್ಮು 6 ವಾರಕ್ಕಿಂತ ಜಾಸ್ತಿ ಇದ್ದಾಗ ನೀವು ವೈದ್ಯರನ್ನು ಕನ್ಸಲ್ಟ್ ಮಾಡಬೇಕಾಗುತ್ತೆ. ಎಷ್ಟೇ ದಿನದ ಕೆಮ್ಮಾಗಿರ್ಬೋದು, ಅದರಿಂದ ನಿಮಗೆ ತೊಂದರೆ ಇದೆ ಅಂತ ಅನ್ನಿಸ್ತಾ ಇದ್ದರೆ ಆ ಟೈಮಲ್ಲಿ ನೀವು ವೈದ್ಯರನ್ನ ಮೀಟಾಗಿ ಅವರಿಂದ ಸಲಹೆ ಪಡ್ಕೊಬೇಕಾಗುತ್ತೆ. ಇದಾಯಿತು ಕೆಮ್ಮು ಬಗ್ಗೆ ಮಾಹಿತಿ. ಏನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಚಾನಲ್ ಫಸ್ಟ್ ಟೈಮ್ ಬರ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಬೇರೆಯವ್ರ ಜೊತೆ ಹಂಚ್ಕೊಳ್ಳೋದನ್ನ ಮರಿಬೇಡಿ. ಥ್ಯಾಂಕ್ ಯು ವೆರಿ ಮಚ್.